ಓಕೆ, ಇನ್ನು ದೇಶಾದ್ಯಂತ ಈ ಕಿಲ್ಲರ್ ಕಾಫ್ ಸಿರಪ್ ಜನರನ್ನ ಒಂದು ರೀತಿ ಬೆಚ್ಚಿ ಬೀಳಿಸ್ಬಿಟ್ಟಿದೆ. ಏನು ಮಾಡಬೇಕು, ಕೊಡಬೇಕಾ, ಯಾವ ಕಾಫ್ ಸಿರಪ್ ಕೊಡಬೇಕು, ಹೀಗೆಲ್ಲ ಯೋಚನೆಗಳು ನಡೀತಾ ಇದೆ. ಮಧ್ಯಪ್ರದೇಶದಲ್ಲಿ ಈ ಕಿಲ್ಲರ್ ಕಾಫ್ ಸಿರಪ್ಪನ್ನು ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದ ವೈದ್ಯನನ್ನು ಬಂಧಿಸಲಾಗಿದೆ. ಕೆಲವು ಕಡೆ ಎಲ್ಲ ನಿರ್ಬಂಧಿಸಲಾಗಿದೆ ಈ ಕಾಫ್ ಸಿರಪ್ಪನ್ನು. ಇನ್ನು ಕೇಂದ್ರ ಆರೋಗ್ಯ ಸಚಿವಾಲಯ JP ನಡ್ಡಾ ಮಂತ್ರಿಗಳ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಈ ಕಾಫ್ ಸಿರಪ್ಪನ್ನೇ ದೇಶದಲ್ಲಿ ಬ್ಯಾನ್ ಮಾಡಿದ್ರೆ ಹೇಗೆ ಅಂತಕ್ಕಂಥ ಆಲೋಚನೆ ಕೂಡ ನಡೀತಾ ಇದೆ. ಈ ನಡುವೆ ವೈದ್ಯರು ನೀವೆಲ್ಲೇ ಹೋದರೂ ಕೂಡ 2 ವರ್ಷದ ಒಳಗಿನ ಮಕ್ಕಳಿಗೆ ಆದಷ್ಟು ಕೋಲ್ಡ್ ಸಿರಪ್ಪು, ಕಾಫ್ ಸಿರಪ್ಪು ಇದನ್ನು ಕೊಡಲೇಬೇಡಿ, ಮನೆಯಲ್ಲಿ ಇರ್ತಕ್ಕಂಥದ್ದನ್ನು ಕೊಡೋಕ್ಕೆ ಹೋಗಲೇಬೇಡಿ. ತೀರಾ ಕೊಡಬೇಕಾದ ಅನಿವಾರ್ಯತೆ ಬಂದರೆ ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ ಅಂತ ಸಜೆಷನ್ ಕೂಡ ಕೊಡ್ತಾ ಇದ್ದಾರೆ. ಹಾಗಾದರೆ ಈ ಸಿರಪ್ ಕಥೆ ಮುಂದೇನಾಗ್ಬೋದು ನೋಡೋಣ ಬನ್ನಿ. ಕಿಲ್ಲರ್ ಕಾಫ್ ಸಿರಪ್ ಕೇಸ್ನಲ್ಲಿ ವೈದ್ಯ ಅರೆಸ್ಟ್. ರಾಜಸ್ಥಾನದ ಬಳಿಕ ಅಖಾಡಕ್ಕಿಳಿದ ಮಧ್ಯಪ್ರದೇಶ. ಕಿಲ್ಲರ್ ಕಾಫ್ ಸಿರಪ್ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಕೆಮ್ಮಿನ ಸಿರಪ್ ಅನ್ನು ಸೇವಿಸಿ ಮಕ್ಕಳು ಮೃತಪಟ್ಟ ಬೆನ್ನಲ್ಲೇ ಅಪಾಯಕಾರಿ ಅಂಶಗಳಿರುವ ಇಂತಹ ಸಿರಪ್ ಅನ್ನು ರಾಜಸ್ಥಾನ ಸರ್ಕಾರ ನಿರ್ಬಂಧಿಸಿದೆ. ಇದರ ಬೆನ್ನಲ್ಲೇ ಮಧ್ಯಪ್ರದೇಶದಲ್ಲೂ ಕೂಡ ಇಂತಹ ಮಾರಕ ಮೆಡಿಸಿನ್ ಅನ್ನ ಸೇವಿಸಲು ಸಲಹೆ ನೀಡ್ತಾ ಇದ್ದ ವೈದ್ಯನನ್ನ ಬಂಧಿಸಲಾಗಿದೆ. ಮಧ್ಯಪ್ರದೇಶದ ಚಿದ್ವಾರ್ನ ಪರಾಸಿಯಾದಲ್ಲಿ ಈ ಕೆಮ್ಮಿನ ಸಿರಪ್ ಅನ್ನು ಸೇವಿಸಿ 10 ಮಕ್ಕಳು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಡಾಕ್ಟರ್ ಪ್ರವೀಣ್ ಸೋನಿಯನ್ನ ಬಂಧಿಸಿದ್ದಾರೆ. ಈ ಪ್ರಕರಣದಲ್ಲಿ ಶ್ರೀಸನ್ ಫಾರ್ಮಾಸ್ಯೂಟಿಕಲ್ಸ್ ಮತ್ತು ಡಾಕ್ಟರ್ ಸೋನಿ ಅಕ್ರಮವಾಗಿ ಸಿರಪ್ ಅನ್ನು ವಿತರಿಸಿದ್ದಾರೆ ಎನ್ನಲಾಗಿದೆ. ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಕ್ರಮ ಕೈಗೊಂಡಿದ್ದು ಅಪರಾಧಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಡಾಕ್ಟರ್ ಸೋನಿ ವಿರುದ್ಧ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ 276, ಭಾರತೀಯ ದಂಡ ಸಂಹಿತೆ 105 ಮತ್ತು ಔಷಧಗಳು ಮತ್ತು ಸೌಂದರ್ಯವರ್ಧಕಗಳ ಕಾಯ್ದೆ 270 ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಕೆಮ್ಮಿನ ಸಿರಪ್ ಬಗ್ಗೆ ಕೇಂದ್ರ ಯೂಟರ್ನ್. ಕೇಂದ್ರ ಆರೋಗ್ಯ ಸಚಿವಾಲಯ ಸಭೆ. ಮಧ್ಯಪ್ರದೇಶದ ಮತ್ತು ರಾಜಸ್ಥಾನದಲ್ಲಿ ಮಕ್ಕಳ ಸಾವಿಗೆ ಕಾರಣವಾದಂತಹ ಈ ಕೆಮ್ಮಿನ ಸಿರಪ್ ಕೈಗಾರಿಕಾ ರಾಸಾಯನಿಕ ಥೈಲಿನ್ ಗ್ಲೈಕಾಲ್ ಇಲ್ಲ ಅಂಥೇಳಿ ನಿರಾಕರಿಸಿದ ಕೆಲವೇ ಗಂಟೆಗಳ ನಂತರ ಕೇಂದ್ರ ಆರೋಗ್ಯ ಸಚಿವಾಲಯವು ಯೂಟರ್ನ್ ಹೊಡೆದಿದೆ. ತಮಿಳುನಾಡಿನ ಆಹಾರ ಮತ್ತು ಔಷಧ ಆಡಳಿತ ಇಲಾಖೆಯ ವರದಿಯ ಆಧಾರದ ಮೇಲೆ ಥೈಲಿನ್ ಗ್ಲೈಕಾಲ್ ಇದೆ ಅಂಥೇಳಿ ಹೇಳಿದೆ. ಈ ಮೊದಲು ಮಧ್ಯಪ್ರದೇಶದ ಆಹಾರ ಮತ್ತು ಔಷಧ ಆಡಳಿತದಿಂದ ಅನುಮೋದನೆಯನ್ನು ಪಡೆದ ನಂತರ ಕೇಂದ್ರ ಆರೋಗ್ಯ ಸಚಿವಾಲಯ ಸಿರಪ್ನಲ್ಲಿ ಯಾವುದೇ ಲೋಪ ಕಂಡು ಬಂದಿಲ್ಲ ಅಂತ ಹೇಳಿತ್ತು. ನಿನ್ನೆ ದೃಢೀಕರಣದ ನಂತರ ತಮಿಳುನಾಡು ಮೊದಲು ಸಿರಪ್ ಅನ್ನು ನಿಷೇಧಿಸಿತ್ತು. ನಂತರ ಮಧ್ಯಪ್ರದೇಶ ಮತ್ತು ಕೇರಳ ರಾಜ್ಯಗಳು ಕೂಡ ಈ ಔಷಧಕ್ಕೆ ನಿರ್ಬಂಧವನ್ನು ಹೇರಿದೆ. ಇನ್ನು ಈ ಬೆಳವಣಿಗೆಯ ನಡುವೆ ಕೇಂದ್ರ ಆರೋಗ್ಯ ಸಚಿವ JP ನಡ್ಡಾ ನೇತೃತ್ವದಲ್ಲಿ ಕೇಂದ್ರ ಆರೋಗ್ಯ ಸಚಿವಾಲಯ ಮೀಟಿಂಗ್ ನಡೆಸಿದೆ. ಈ ಸಭೆಯಲ್ಲಿ ರಾಜ್ಯದ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು. ಈ ವೇಳೆ ರಾಜ್ಯದಲ್ಲಿ ನಡೀತಾ ಇರುವ ಬೆಳವಣಿಗೆಗಳು, ವರದಿಗಳ ಆಧಾರದ ಮೇಲೆ ದೇಶದಾದ್ಯಂತ ಅಪಾಯಕಾರಿ ಕೆಮ್ಮಿನ ಸಿರಪ್ ಅನ್ನು ನಿರ್ಬಂಧಿಸುವ ಬಗ್ಗೆ ಚರ್ಚೆಯನ್ನು ನಡೆಸಲಾಗಿದೆ. ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ 12 ಮಕ್ಕಳು ಕೆಮ್ಮಿನ ಸಿರಪ್ ಸೇವನೆ ಮಾಡಿ ಸಾವನ್ನಪ್ಪಿರುವಂತಹ ಘಟನೆ ದೇಶವ್ಯಾಪಿ ತಲ್ಲಣವನ್ನು ಉಂಟು ಮಾಡಿದೆ. ಈ ಬೆನ್ನಲ್ಲೇ ಕೇಂದ್ರ ಆರೋಗ್ಯ ಇಲಾಖೆ ಸಭೆಯನ್ನು ಕೂಡ ಮಾಡಿದೆ. ಕೇಂದ್ರ ಆರೋಗ್ಯ ಸಚಿವ JP ನಡ್ಡಾ ನೇತೃತ್ವದಲ್ಲಿ ನಡೆದಿರುವಂತಹ ಸಭೆಯಲ್ಲಿ ರಾಜ್ಯಗಳಿಗೂ ಕೂಡ ಕೆಲವೊಂದಷ್ಟು ಸೂಚನೆಯನ್ನು ಕೊಡುವಂಥ ಕೆಲಸವನ್ನು ಕೇಂದ್ರ ಆರೋಗ್ಯ ಇಲಾಖೆ ಮಾಡಿದೆ. ಪ್ರಮುಖವಾಗಿ ರಾಜ್ಯದಲ್ಲಿ ಸಿರಪ್ಗಳಿಂದ ಆಗಿರುವಂತಹ ಬೆಳವಣಿಗೆ ಜೊತೆಗೆ ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾಗಿರುವಂತಹ ಸೂಚನೆಗಳ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಸಂಗ್ರಹ ಮಾಡಿರುವಂಥ ಕೇಂದ್ರ ಕೂಡಲೇ ರಾಜ್ಯಗಳಿಗೂ ಕೂಡ ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಹೊರಡಿಸುವಂಥ ಸಾಧ್ಯತೆ ಇದೆ. ಈ ಸಂಬಂಧ ಈಗಾಗಲೇ ಸಭೆ ಮಾಡಿರುವಂತಹ ಕೇಂದ್ರ ಆರೋಗ್ಯ ಇಲಾಖೆ ಎಲ್ಲ ರಾಜ್ಯಗಳ ಸಂಪೂರ್ಣವಾದಂಥ ವರದಿಯನ್ನು ಕಲೆಕ್ಟ್ ಮಾಡೋದ್ರ ಜೊತೆಗೆ ಅದರ ಪರಿಶೀಲನೆಗೂ ಕೂಡ ಮುಂದಾಗಿದೆ. 2 ವರ್ಷದ ಕೆಳಗಿನ ಮಕ್ಕಳಿಗೆ ಸಿರಪ್ ಬೇಡ, ಅಗತ್ಯ ಬಿದ್ದರೆ ಮನೆಯ ಔಷಧಿಯನ್ನೇ ಬಳಸಿ. ಕೆಮ್ಮು ಜಾಸ್ತಿ ಆದರೆ ವೈದ್ಯರ ಸಂಪರ್ಕಕ್ಕೆ ಸಲಹೆ. ಇನ್ನು ಮಕ್ಕಳಿಗೆ ಸಿರಪ್ ಕೊಡುವ ಮುನ್ನ ಹುಷಾರಾಗಿರಬೇಕು ಅಂಥೇಳಿ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. 2 ವರ್ಷದ ಮಕ್ಕಳಿಗೆ ಸಿರಪ್ ಕೊಡುವ ಮುನ್ನ ವೈದ್ಯರನ್ನ ಕಾಂಟ್ಯಾಕ್ಟ್ ಮಾಡುವುದಕ್ಕೆ ಸಲಹೆ ಕೊಟ್ಟಿದ್ದಾರೆ. ಇನ್ನು ಕೊಟ್ಟಿರುವ ಎಚ್ಚರಿಕೆ ಹಾಗೂ ಸಲಹೆಗಳು ಏನು ಅಂಥೇಳಿ ತೋರಿಸ್ತೀವಿ ನೋಡಿ. ವೈದ್ಯರ ಎಚ್ಚರಿಕೆ ಮತ್ತು ಸಲಹೆಗಳು. 2 ವರ್ಷದ ಮಕ್ಕಳಿಗೆ ಸಿರಪ್ ನೀಡಬೇಡಿ. ಕೆಮ್ಮು ರೋಗವಲ್ಲ, ಬೇರೆ ರೋಗದ ಲಕ್ಷಣ. ಕೆಮ್ಮು ಬಂದರೆ ಅದೇ 1 ವಾರದೊಳಗೆ ಸರಿಯಾಗುತ್ತೆ. ತೀರಾ ಹೆಚ್ಚು ಅಂದರೆ ವೈದ್ಯರ ಬಳಿಗೆ ಮಕ್ಕಳನ್ನು ಕರೆದುಕೊಂಡು ಹೋಗಿ. ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಔಷಧವನ್ನು ಕೊಡಬೇಡಿ. ಕಳೆದ ಬಾರಿ ಕೆಮ್ಮು ಬಂದಿದ್ದಾಗ ಇದೇ ಸಿರಪ್ಪನ್ನು ಕೊಟ್ಟಿದ್ರು ಅಂತ ಅದನ್ನು ನೀವು ನೀಡಲೇಬಾರದು. ಮನೆ ಔಷಧಗಳ ಮೂಲಕ ಕೆಮ್ಮನ್ನು ಕಡಿಮೆ ಮಾಡಿ. ಮನೆ ಮದ್ದಿನಿಂದಲೇ ಮಕ್ಕಳ ಕೆಮ್ಮನ್ನು ಕಡಿಮೆ ಮಾಡಬಹುದು. ತೀರಾ ಅಗತ್ಯವಿದ್ದರೆ ಮಾತ್ರ ವೈದ್ಯರ ಬಳಿ ಹೋಗಿ ಅಂಥೇಳಿ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ಕೆಮ್ಮಿನ ಸಿರಪ್ ಅನ್ನು ಸೇವಿಸಿ ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ ಮಕ್ಕಳು ಸಾವನ್ನಪ್ಪಿದಂತಹ ಘಟನೆ ದೇಶಾದ್ಯಂತ ತೀವ್ರ ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಪೋಷಕರಿಗೆ ವೈದ್ಯರು ಕೆಲವೊಂದಿಷ್ಟು ಸಲಹೆಗಳನ್ನು ನೀಡಿದ್ದು, ಪ್ರಮುಖವಾಗಿ ಕೆಮ್ಮು ಅನ್ನೋದು ಒಂದು ರೋಗವಲ್ಲ, ಅದು ಬೇರೆ ರೋಗದ ಲಕ್ಷಣ. 1 ವಾರದ ಒಳಗೆ ಕೆಮ್ಮು ಸರಿ ಆಗುತ್ತೆ. 1 ವಾರದ ನಂತರವೂ ಕೂಡ ಕೆಮ್ಮು ಇದ್ದಂತಹ ಒಂದು ಪಕ್ಷದಲ್ಲಿ ವೈದ್ಯರ
ವೈದ್ಯರನ್ನ ಸಂಪರ್ಕವನ್ನ ಮಾಡಿ 2 ವರ್ಷದವರೆಗೂ ಕೂಡ ಮಕ್ಕಳಿಗೆ ಕೆಮ್ಮಿನ ಸಿರಪ್ಪನ್ನು ನೀಡಲೇಬೇಡಿ, ಒಂದು ವೇಳೆ ಆ ಒಂದು ಕೆಮ್ಮು ನಿವಾರಣೆಗಾಗಿ ಮನೆಮದ್ದುಗಳನ್ನು ಬಳಸಿ ಎನ್ನುವಂತಹ ಒಂದು ಸಲಹೆ ಸೂಚನೆಗಳನ್ನು ಕೂಡ ನೀಡಿದ್ದಾರೆ. ಒಟ್ನಲ್ಲಿ ಕಾಫ್ ಸಿರಪ್ನಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿದ್ದು ಎಚ್ಚರಿಕೆಯನ್ನು ವಹಿಸುವುದು ಅತ್ಯಂತ ಸೂಕ್ತ. ಬ್ಯೂರೋ ರಿಪೋರ್ಟ್, ಪಬ್ಲಿಕ್ ಟಿವಿ.